ಚೀನಾದ ಪುಜಿಯಾನ್ ಪ್ರಾಂತದಲ್ಲಿ ವ್ಯಕ್ತಿಯೊಬ್ಬ ಕೆಮ್ಮಿದ್ದಕ್ಕೆ ಮೂಳೆ ಮುರಿದಿದ್ದಂತೆ 35 ವರ್ಷದ ವ್ಯಕ್ತಿ ಕೆಮ್ಮಿನಿಂದಾಗಿ ತಮ್ಮ ಎಲುಬು ಮುರಿದುಕೊಂಡಿರುವ ಬಗ್ಗೆ ಹೇಳಿಕೊಂಡಿದ್ದಾರೆ. ಕೆಮ್ಮಿನಿಂದಾಗಿ ತೊಡೆ ಭಾಗದ ಮೂಳೆ ಮುರಿದಿದ್ದು ನಡೆಯೋಕೆ ಆಗ್ತಿರ್ಲಿಲ್ವಂತೆ. ಆಮೇಲೆ ಆಸ್ಪತ್ರೆಗೆ ಹೋಗಿ ತೋರಿಸಿಕೊಂಡಾಗ ಡಾಕ್ಟರ್ ಎಕ್ಸ್ರೇ ತೆಗೆದಿದ್ದು ಅದರಲ್ಲಿ ತೊಡೆ ಮುರಿದಿರೋದು ಗೊತ್ತಾಗಿದೆ. ಯಾವುದೇ ಗಾಯ ಆಗದೆ ಮೂಳೆ ಯಾಕೆ ಮುರಿಯಿತು ಅಂತ ಡಾಕ್ಟರ್ ವಿಚಾರಿಸಿದ್ದಾರೆ. ಆಗ ಆ ವ್ಯಕ್ತಿ ಏನಾಯಿತು ಅನ್ನೋದನ್ನ ಹೇಳಿದ್ದಾರೆ. ಬಳಿಕ ಡಾಕ್ಟರ್ ಅವರ ಜೀವನ ಶೈಲಿಯನ್ನ ತಿಳ್ಕೊಂಡು ಅದರಲ್ಲಿ ವ್ಯಕ್ತಿಯ ಮೂಳೆ ಸ್ಟ್ರೆಂತ್ 80 ವರ್ಷದ ವ್ಯಕ್ತಿಯಂತೆ ಕಂಡುಬಂದಿತ್ತು. ಕಳಪೆ ಆಹಾರ ಸೇವನೆ, ಜಂಕ್ ಫುಡ್ಗಳ ಸೇವನೆ, ವ್ಯಾಯಾಮದ ಕೊರತೆ ಇವು ಮೂಳೆಗಳನ್ನು ದುರ್ಬಲಗೊಳಿಸಿದೆ. ಇದೇ ಕಾರಣಕ್ಕೆ ವ್ಯಕ್ತಿಯ ಮೂಳೆ ಮುರಿದಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ವರದಿಯಾಗಿದೆ.